ಕೆಮ್ಮು ಶುರು ಆದ್ಮೇಲೆ ಮಕ್ಕ ಊದ್ಕೊಳ್ಳೋದು. ಆಮೇಲೆ ಗಂಟ್ಲಿಂದ ಹಿಂಗೆಲ್ಲ ಇದೆಲ್ಲ ಫುಲ್ಲು ಊದ್ಬಿಡೋದು. ನೋವೇನಿತ್ತಿಲ್ಲ, ನಿನ್ನೆಯಿಂದ ನೋವು ಗಂಟ್ಲು. ಈ ಸೂಜಿ ಮಾಡಿಸ್ಕೊಬಂದು ಪರೀಕ್ಷೆ ಸೂಜಿ ಮೈಸೂರಲ್ಲಿ. ಆಮೇಲೆ ಕೀಮ ಶುರು ಮಾಡಿದ್ರು. ಯಾರೋ ನಮ್ಮ ಐದನ್ಗೆ ಹೇಳಿದ್ರಂತೆ, ಇದೆ ಮೊಬೈಲಲ್ಲಿ ಬಿಟ್ಟಿದ್ದಾರೆ, ಅಲ್ಲಿ ಹೋದ್ರೆ ಹೆಂಗೆ ಗುಣ ಆಯ್ತದೆ ನೋಡೋಣ ಅದೊಂದು ಅಂತಂದ್ಬಿಟ್ಟು ನಮ್ಮ ಐದ ಹೇಳೋತ್ತಿಗೆ ಆಗ ಮಗಳು ಮಗ ಮಾತಾಡ್ಕೊಂಡು ಕರ್ಕೊಬಂದಿದ್ರು ಮೇಡಮ್. ನಮಸ್ತೆ ಮೇಡಮ್. ಸಾಕಮ್ಮ, ಮಡಿಕೇರಿಯಿಂದ ಬಂದಿದ್ದು. ವಯಸ್ಸು 50. ಇದು ಫಸ್ಟ್ 3 ವರ್ಷ ಹಿಂದೆ ಆಪರೇಷನ್ ಆಗಿತ್ತು, ಗರ್ಭಕೋಶನ. ಅದರಿಂದ ಈಚೆಗೆ ಏನು ಇತ್ತಿಲ್ಲ. ಇಲ್ಲ ಬೆಂಗಳೂರಲ್ಲಿ ಪ್ರೈವೇಟಲ್ಲಿ ಆಪರೇಷನ್ ಆಗಿದ್ದು. ಈಗ 1-2 ತಿಂಗಳಿಂದ ಈಚೆಗೆ ಮುಖ ಊದ್ಕೊಳ್ಳೋದು, ಗಂಟ್ಲೆಲ್ಲ ಸ್ವಲ್ಪ ಕರ ಕರ ಅನ್ನೋದು ನೋವು. ಅದರಿಂದ ಈಚೆಗೆ ಈಗ ಮಡಿಕೇರಿಲಿ ಹಾಸ್ಪಿಟ್ಲಿಗೆ ತೋರಿಸಿದ್ದು. ಅಲ್ಲಿ ಕೀಮ ಕೊಡ್ತಾ ಇದ್ದಾರೆ. 1 ಕೀಮ ಆಗಿದೆ. ತುಂಬಾ ಸುಸ್ತು, ಸಂಕಟ. ನಿನ್ನೆಯಿಂದ ಫುಲ್ಲು ಇಲ್ಲಿ ಕಡೆ ಎಲ್ಲ ಸೈಡ್ ಎಲ್ಲ ಫುಲ್ ನೋವು. ಅದು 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 ಕ್ಯಾನ್ಸರ್ ಆಗಿದ್ದು. ಸ್ವಲ್ಪ ಇತ್ತು, ಅದರಿಂದ ಸ್ವಲ್ಪ ಮೇಲ್ಗಡೆ ಹರಳದೆ ಅಂತ ಸ್ಕ್ಯಾನಿಂಗ್ ಎಲ್ಲ ಬಂತು. ಇಷ್ಟು ಆರಾಮಾಗಿ ಕೆಲಸ ಎಲ್ಲ ಮಾಡ್ಕೊಂಡು ಚೆನ್ನಾಗೇ ಇದ್ದೆ, ಏನ್ ತೊಂದರೆ ಇತ್ತಿಲ್ಲ. ಈಗ 2 ತಿಂಗಳಿಂದ ಈಚೆ ಹಿಂಗಾಗಿದ್ದು. ಫಸ್ಟ್ ಮುಖ ಊದ್ಕೊಳ್ಳೋದು, ಸ್ವಲ್ಪ ಮುಖ ಊದ್ಕೊಳ್ಳೋದು, ಕೆಮ್ಮು ಶುರು ಆದ್ಮೇಲೆ ಮುಖ ಊದ್ಕೊಳ್ಳೋದು. ಆಮೇಲೆ ಗಂಟ್ಲಿಂದ ಹಿಂಗೆಲ್ಲ ಇದೆಲ್ಲ ಫುಲ್ಲು ಊದ್ಬಿಡೋದು. ಆಮೇಲೆ ಹಾಸ್ಪಿಟ್ಲಿಗೆ ತೋರ್ಸೋ ಹೊತ್ತಿಗೆ ಇದು ಸ್ವಲ್ಪ ಹಳೇದು ಸ್ವಲ್ಪ ಇತ್ತು, ಅದು ಮೇಲ್ಗಡೆ ಹರಡ್ಬಿಟ್ಟದೆ ಗಂಟ್ಲ ಹತ್ರ. ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಂದ್ರು. ಪ್ರೈವೇಟಲ್ಲೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಬಂದು ಆಗಲ್ಲೇ ಈ ಸೂಜಿ ಮಾಡಿಸ್ಕೊಬಂದು ಪರೀಕ್ಷೆ ಸೂಜಿ ಮೈಸೂರಲ್ಲಿ. ಆಮೇಲೆ ಕೀಮ ಶುರು ಮಾಡಿದ್ರು. ಈಗ 10 ದಿನ ಆಯ್ತು ಕೀಮ ಹಾಕಿ. ಅವತ್ತಿಂದ ತುಂಬಾ ಸುಸ್ತು, ಸಂಕಟ. ನೋವೇನಿತ್ತಿಲ್ಲ, ನಿನ್ನೆಯಿಂದ ನೋವು ಗಂಟ್ಲು. ಊಟ ಎಲ್ಲ ಚೆನ್ನಾಗಿ ಊಟ ಮಾಡ್ತಾ ಇದ್ದೀನಿ. ಹಶ್ವಾಗುತ್ತೆ. ಮೆತ್ಗಿರೋದ್ ಕೊಡಿ ಅಂತ ಹೇಳಿದಾರೆ ಡಾಕ್ಟ್ರು. ಅನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ತಿಂತ. ಇಡ್ಲಿ ದೋಸೆ ಎಲ್ಲ ಹಸ್ಕೊಂಡಂತೂ ಇರಕ್ಕಾಗೋದಿಲ್ಲ, ತುಂಬಾ ಹೊಟ್ಟೆ ಹಸ್ವಾಯ್ತದೆ. ತಿಂತಾ ಇದ್ದೀನಿ. ಯಾರಿಗಿಲ್ಲ. ಇದೇ ಫಸ್ಟ್ ಕೆಲಸ. ಮಾಮೂಲಿ ಜಮೀನ್ ಕೆಲಸ ಎಲ್ಲ ಮಾಡ್ತಾ ಇದ್ದೋ ಫಸ್ಟ್ ಎಲ್ಲ. ಆಮೇಲೆ ಹಿಂಗೆ ಕೂಲಿ ಕೆಲಸ ಮಾಡೋದು, ಹೋಟ್ಲ್ ಕೆಲಸ ಮಾಡೋದು, ಹಿಂಗೆಲ್ಲ ಮಾಡ್ತಾ ಇದ್ದ. ಮಗಳು ಇದ್ದಾಳೆ, ಮಗ ಇದ್ದಾನೆ, ಇಬ್ಬರು ನೋಡ್ಕೊತಾ ಇದ್ದಾರೆ. ಗಂಟ್ಲೆ ನೋವು ಜಾಸ್ತಿ ಬರೋದಿಲ್ಲಿ. ಫುಲ್ಲು ನಿದ್ದೆ, ಎಚ್ಚರನೇ ಇಲ್ಲ. ಕೀಮ ಕೊಟ್ಮೇಲೆ ನಿದ್ದೆ. ಎದ್ದು ತಿರ್ಗಾಡಕ್ಕೆ ಆಗೋದಿಲ್ಲ. ಸುಮ್ಮನೆ ಮನೆಕೊಳ್ಳೋಣ ಅನಿಸ್ತದೆ. ಯಾರೋ ನಮ್ಮ ಐದನ್ಗೆ ಹೇಳಿದ್ರಂತೆ, ಇದೆ ಮೊಬೈಲಲ್ಲಿ ಬಿಟ್ಟಿದ್ದಾರೆ, ಅಲ್ಲಿ ಹೋದ್ರೆ ಹೆಂಗೆ ಗುಣ ಆಯ್ತದೆ ನೋಡೋಣ ಅದೊಂದು ಅಂತಂದ್ಬಿಟ್ಟು ನಮ್ಮ ಐದ ಹೇಳೋತ್ತಿಗೆ ಆಗ ಮಗಳು ಮಗ ಮಾತಾಡ್ಕೊಂಡು ಕರ್ಕೊಬಂದಿದ್ರು ಮೇಡಮ್. ಡಾಕ್ಟರ್ ಹತ್ರ ಹೋಗಿದ್ವಲ್ಲ, ಇವಾಗ ಹಶ್ವಾಗ್ತಾ ಇದೆ ಅಂತಂದ್ರು. ಅಂತಂದೆ, ತುಂಬಾ ಚೆನ್ನಾಗಿ ಊಟ ಮಾಡ್ತಾ ಇದ್ದೀನಿ, ನಾನು ಚೆನ್ನಾಗಿ ಊಟ ಮಾಡ್ತಾ ಇದ್ದೀನಿ ಅಂದೆ. ಅದು ಕೀಮನು ಕೊಡ್ತಾರೆ, ಇದು ಮಾತ್ರೆನೂ ತಗೊಂಡು ಚೆನ್ನಾಗಿ ಹುಷಾರಾಯ್ತೀರಾ, ಏನು ತೊಂದರೆ ಇಲ್ಲ ಅಂದ್ರೆ ಟೈಮ್ ಕರೆಕ್ಟಾಗಿ ಇಂತಿಂತ ಇದು ತಿನ್ಬೇಕು. ಹುಳಿ ಉಪ್ಪು ಖಾರ ಜಾಸ್ತಿ ತಿನ್ಬಾರ್ದು. ತರಕಾರಿಗಳು, ಅದಕ್ಕೆ ಸ್ವಲ್ಪ ಬೇಳೆ, ಸ್ವಲ್ಪ ಅಕ್ಕಿ ಎಲ್ಲ ಅದರಲ್ಲೇ ಬೇಯಿಸ್ಕೊಂಡು ತಿಂದ್ರೆ ಇನ್ನು ತುಂಬಾ ಆರೋಗ್ಯಕ್ಕೆ ಚೆನ್ನಾಗಿರ್ತದೆ ಅಂತೆಲ್ಲ ಹೇಳಿದ್ರು. ಮೇಡಮ್.